Good morning students. In this class I started your first year PUC NCERT chapter, that is straight lines. So you are all know about the straight line. Actually you know about the line segment, straight line. But my question is, what is a line? Nimgella line segment, straight line andre gottu, but definition gotta? What is line? What is meant by a line segment? What is meant by a straight line? सो ई वंदु कॉन्सेप्ट्स इवत्तु नानु डिस्कस मड्ता होग्तीनि. दीस कॉन्सेप्ट्स आर् वेरी इंपॉर्टेंट. आक्चुअली दिस चाप्टर इज वेरी वेरी इंपॉर्टेंट नॉट ओनली फॉर युवर फर्स्ट इयर प्यूसी, इट्स वेरी हेल्पफुल टू नेक्स्ट सेकेंड इयर प्यूसी एंड आल्सो फॉर द कॉम्पिटेटिव एग्जाम्स लाइक सीईटी आर् जेईई. आ टाइप एग्जाम्स नीवु अटेंड माडबेकंद्रे ई चाप्टर तुम्बाने नीडिदे. इदरल्लि निमगे जेईई मत्ते नीट सारी जेईई मत्ते सीईटी एग्जामिनेशन्स निम्गे ई चाप्टर अल्ली तुम्बाने क्वेश्चन्स ना राइज माड्तारे. जेईई आगिरबहुदु अथवा सीईटी एग्जाम्स आगिरबहुदु. नीट निम्गे मैथमेटिक्स नल्ली मैथमेटिक्स बरल्ल, नीट एग्जाम नल्ली जेईई मत्ते सीईटी एग्जाम्स नल्ली मैथमेटिक्स बरुत्ते. आ मैथमेटिक्स नल्ली निम्गे ई चाप्टर अल्ली तुम्बाने क्वेश्चन्स गळन्ना राइज माड्तिर्तारे, एस्पेशियली स्ट्रेट लाइन्स नल्ली. सो हागागि नीट आगि अर्थ माड्कोबेकु. मोर ओवर इदु कॉन्सेप्ट गोत्तादरे मात्र नन्ने ई चाप्टर अर्थ आगोदु, इल्लांद्रे एनु गोत्तागल्ल. हागागि नानु बेसिक डेफिनेशन इंद ई चाप्टर न स्टार्ट माड्ता इदीनि. सो फर्स्ट बिफोर गोयिंग टू स्ट्रेट लाइन ऐ फर्स्ट स्टार्टेड अ लाइन. वाट इज मीन्ट बै अ लाइन? सो ई क्वेश्चन केळिद तक्षण निम्म मैंड अल्ली तुंबा तुंबा योचनेगळु मत्ते आन्सर्स गळु रैज आग्ता होगबहुदु. बट नाने हेळ्तीनि लाइन अंद्रे एनंत. सो लाइन इज अ सेट आफ् आल पॉइंट्स, सुमार पॉइंट्स सेरिसी लाइन आगुत्ते. सुमार पॉइंट सेरिसिबिट्रे लाइन आगि होगिबिडुत्ता. सो इज इट सेट आफ् आल पॉइंट्स इज लाइन? सेट आफ् आल पॉइंट्स अंद्रे लाइन अंत हेळबहुदु नावु अंत हेळि नीवु क्वेश्चन माड्बहुदु. इल्ल नो, सेट आफ् पॉइंट्स अंद्रे एष्टोंदु ईगेल्ल पॉइंट्स गळन्नु नावु इट्टा होगबहुदु, अदेल्ल लाइन अल्ल. नेक्स्ट हेळ्तीवि, लाइन इज अ सेट आफ् पॉइंट, इट हाज ओन्ली अ लेंथ, लेंथ मात्र इरबेकु. Neither breadth nor thickness. Breadth agli athwa thickness agli athwa breadth agli iralla. And it extends indefinitely. Extends indefinitely andre eshtu doora bekadru navu adana extend maadta hogbodu. Adakke yavade tara limitations illa line na extend maadlike. That is nothing but a line. Line andre artha maadkoli. A line is a set of points. It has only a length, neither breadth nor thickness. ಅವಾಗ ಏನಾಗುತ್ತೆ, ಎಷ್ಟೊಂದು ಪಾಯಿಂಟ್ಸ್ ಗಳು ಸಿ ಆರ್ ಪಾಯಿಂಟ್ಸ್ ಗಳು ಲೈನ್ ಆಸ್ ಅ ಲೆಂತ್ ಅಂದಾಗ ಒಂದು ಅರೇಂಜ್ಮೆಂಟ್ ನಲ್ಲಿ ಬರುತ್ತೆ. ಇಟ್ ಹ್ಯಾಸ್ ಓನ್ಲಿ ಅ ಲೆಂತ್, ನೈದರ್ ಬ್ರೆಡ್ ನಾರ್ ಥಿಕ್ನೆಸ್, ಅಂಡ್ ಇಟ್ ಎಕ್ಸ್ಟೆಂಡ್ಸ್ ಇಂಡೆಫಿನೆಟ್ಲಿ. ಸೊ ಇಟ್ ಈಸ್ ಆಲ್ಸೋ ಅ ಲೋಕಸ್ ಆಫ್ ದಿ ಪಾಯಿಂಟ್, ಲೈನ್ ಈಸ್ ಆಲ್ಸೋ ಅ ಲೋಕಸ್ ಆಫ್ ದಿ ಪಾಯಿಂಟ್. ಇಸ್ ಇಟ್ ಕ್ಲಿಯರ್? ದಟ್ ಈಸ್ ನಥಿಂಗ್ ಬಟ್ ಎ ಲೈನ್. ಹಾಗಿದ್ರೆ ಲೈನ್ ಸೆಗ್ಮೆಂಟ್ ಅಂದ್ರೆ ಏನು? ಸೊ ಅಬ್ಸರ್ವ್ ಕೇರ್ಫುಲಿ. ಸೊ ಒನ್ ಲೈನ್, ಈ ಲೈನ್ ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಎಲ್ಲಿ ಎಂಡ್ ಆಗಿದೆ? ಇಫ್ ವಿ ನೋ ದ ಸ್ಟಾರ್ಟಿಂಗ್ ಅಂಡ್ ಎಂಡಿಂಗ್ ಪಾಯಿಂಟ್ ಆಫ್ ದ ಲೈನ್, ಸ್ಟಾರ್ಟಿಂಗ್ ಮತ್ತೆ ಎಂಡಿಂಗ್ ಪಾಯಿಂಟ್ ಗೊತ್ತಿದ್ರೆ ಅದನ್ನ ಲೈನ್ ಸೆಗ್ಮೆಂಟ್ ಅಂತ ಕರಿತೀವಿ. ಅಥವಾ ಇನ್ನೂ ಕರೆಕ್ಟ್ ಆಗಿ ಹೇಳಬೇಕಂದ್ರೆ ಒಂದು ಲೈನ್, ಯಾವುದೋ ಒಂದು ಲೈನ್ ಇದೆ, ಅದರಲ್ಲಿ ಎರಡು ಪಾಯಿಂಟ್ ಮಧ್ಯೆ ಜಾಯಿನ್ ಆಗುವಂತ ಲೈನ್ ನ ನಾವು ಲೈನ್ ಸೆಗ್ಮೆಂಟ್ ಅಂತ ಕರಿತೀವಿ. ಅರ್ಥ ಮಾಡ್ಕೊಳ್ಳಿ, ಸೆಗ್ಮೆಂಟ್ ಅಂದ್ರೆ ಲೈನ್ ನ ಒಂದು ಪಾರ್ಟ್ ಅಂತ. ಒಂದು ದೊಡ್ಡ ಲೈನ್ ಅದರಲ್ಲೊಂದು ಪಾರ್ಟ್ ಸ್ಟಾರ್ಟಿಂಗ್ ಮತ್ತೆ ಎಂಡಿಂಗ್ ಒಂದು ಅದಕ್ಕೆ ಫಿಕ್ಸ್ ಮಾಡಿ ಆ ಪಾಯಿಂಟ್ಸ್ ನ ಬರೀತೀವಲ್ವಾ, ದಟ್ ಈಸ್ ನಥಿಂಗ್ ಬಟ್ ಎ ಲೈನ್. ಎ ಲೈನ್ ಜಾಯಿನಿಂಗ್ ಬಿಟ್ವೀನ್ ಎನಿ ಟೂ ಪಾಯಿಂಟ್ಸ್, ಎರಡು ಪಾಯಿಂಟ್ ಮಧ್ಯೆ ಜಾಯಿನ್ ಆಗುವಂತ ಲೈನ್ ನ ನಾವು ಲೈನ್ ಸೆಗ್ಮೆಂಟ್ ಅಂತ ಹೇಳಿ ಕರಿತೀವಿ. ಅರ್ಥ ಆಗ್ತಾ ಇದೆಯಾ ಹೇಳ್ತಿರೋದು? ಓಕೆ ಫೈನ್. ನೆಕ್ಸ್ಟ್, ವಾಟ್ ಈಸ್ ಮೆಂಟ್ ಬೈ ಸ್ಟ್ರೈಟ್ ಲೈನ್? ಇವಾಗ ಲೈನ್ ಅಂದ್ರೆ ಏನು, ಲೈನ್ ಸೆಗ್ಮೆಂಟ್ ಅಂದ್ರೆ ಏನು ಅಂತ ಹೇಳಿ ಗೊತ್ತಾಯ್ತು. ಸ್ಟ್ರೈಟ್ ಲೈನ್ ಅಂದ್ರೆ ಏನು? ಸೊ ಸ್ಟ್ರೈಟ್ ಲೈನ್ ಇಸ್ ಆಲ್ಸೋ ಎ ಕರ್ವ್. ಕರ್ವ ಸರ್, ಕರ್ವ್ ಅಂದ್ರೆ ಹೀಗೆ ಬೆಂಡ್ ಆಗಿರ್ಬೇಕಂತಲ್ಲ, ಅಲ್ಲಿ ನಮ್ಗೆ ಎಕ್ಸಿಸ್ಟೆನ್ಸ್ ಆಗುವಂತ ಶಾರ್ಟೆಸ್ಟ್ ಡಿಸ್ಟೆನ್ಸ್, ತುಂಬಾ ಚಿಕ್ಕದಾಗಿ ಎಕ್ಸಿಸ್ಟೆನ್ಸ್ ಆಗುವಂತ ಡಿಸ್ಟೆನ್ಸ್ ನ ನಾವು ಸ್ಟ್ರೈಟ್ ಲೈನ್ ಅಂತ ಹೇಳಿಕೊಳ್ತೀವಿ. ನೋಡಿ, ಅಬ್ಸರ್ವ್ ಮಾಡಿ. ಸೊ ಇದೊಂದು ಲೈನ್ ಇದೆ, ಈ ಲೈನ್ ಅಲ್ಲಿ ನಾನು ಇಷ್ಟು ಮಾತ್ರ ಕಟ್ ಮಾಡ್ಕೋತೀನಿ, ಇದಿಷ್ಟೇ. ಎಷ್ಟು ಶಾರ್ಟ್ ಆಗಿ ಕಟ್ ಮಾಡ್ತೀವಿ ಅಷ್ಟು ನಮ್ಗೆ ಸ್ಟ್ರೈಟ್ ಆಗಿ ಬರುತ್ತೆ. ಎಷ್ಟು ಶಾರ್ಟ್ ಆಗಿ ಲೈನ್ ಇರುತ್ತೆ ಅಷ್ಟು ಸ್ಟ್ರೈಟ್ ಆಗಿ ಇರುತ್ತೆ. ಅದಕ್ಕೇನೆ ಸ್ಟ್ರೈಟ್ ಲೈನ್ ಅಂದ್ರೆ ಶಾರ್ಟೆಸ್ಟ್ ಡಿಸ್ಟೆನ್ಸ್ ಬಿಟ್ವೀನ್ ದ ಟೂ ಲೈನ್ಸ್ ಅಂತ. ನಾನಿಲ್ಲಿ ಎರಡು ಡೆಫಿನೇಷನ್ ನ ಹೇಳಿದೀನಿ ಸ್ಟ್ರೈಟ್ ಲೈನ್ಗೆ.
ಸೊ ಕರು ಮೇಲೆ ಎಕ್ಸಿಸ್ಟೆನ್ಸ್ ಆಗುವಂಥ ಪಾಯಿಂಟ್ಸು, ಅದರಲ್ಲಿ ಜಾಯಿನ್ ಆಗುವಂಥ ಲೈನ್ ಅದನ್ನು ಕೂಡ ಶಾರ್ಟ್ ಆಗಿ ಬರುವಂಥ ಲೈನ್ನು ಕೂಡ ಸ್ಟ್ರೈಟ್ ಲೈನ್ ಅಂತ ಹೇಳ್ತೀವಿ. ಅಥವಾ ಸಿಂಪ್ಲಿ ಹೇಳೋದಾದರೆ ದ ಶಾರ್ಟೆಸ್ಟ್ ಡಿಸ್ಟೆನ್ಸ್ ಬಿಟ್ವೀನ್ ಎನಿ ಟು ಪಾಯಿಂಟ್ಸ್ ಈಸ್ ಆಲ್ಸೋ ಎ ಸ್ಟ್ರೈಟ್ ಲೈನ್ ಅಂತ. ಲೈನ್ ಅಂದರೆ ಏನು, ಲೈನ್ ಸೆಗ್ಮೆಂಟ್ ಅಂದರೆ ಏನು, ಹಾಗೆ ಸ್ಟ್ರೈಟ್ ಲೈನ್ ಅಂದರೆ ಏನು, ಇವು ಮೂರು ಕಾನ್ಸೆಪ್ಟ್ನ ತಿಳ್ಕೊಳ್ಳಿ. ಸೊ ಅದನ್ನು ನಾನು ಇಲ್ಲಿ ಬರೆದಿದ್ದೀನಿ. ಸೊ ಲೈನ್, ಎ ಲೈನ್ ಈಸ್ ಎ ಸೆಟ್ ಆಫ್ ಪಾಯಿಂಟ್ಸ್, ಇಟ್ ಹ್ಯಾಸ್ ಓನ್ಲಿ ಲೆಂತ್, ನೈದರ್ ಬ್ರೆತ್ ನಾರ್ ಥಿಕ್ನೆಸ್, ಅಂಡ್ ಇಟ್ ಎಕ್ಸ್ಟೆಂಡ್ಸ್ ಇಂಡೆಫಿನೆಟ್ಲಿ. ಸೊ ದಟ್ ಇಸ್ ಅ ಡೆಫಿನೇಷನ್ ಆಫ್ ಲೈನ್. ಅಂಡ್ ದೆನ್ ಲೈನ್ ಸೆಗ್ಮೆಂಟ್, ಆಕ್ಚುಲಿ ನಾನು ಇದೇನು ಡೆಫಿನೇಷನ್ ಹೇಳಿದ್ದೀನಿ, ಇದೇ ಅಲ್ಟಿಮೇಟ್ ಅಂತಲ್ಲ. ಡಿಫೈನ್ ಮಾಡಬೇಕಾದ್ರೆ ಲೈನ್ನ ಅವರವರೇ ಆದ ರೀತಿಯಲ್ಲಿ ಬೇರೆ ಬೇರೆ ಫಾರ್ಮೆಟ್ನಲ್ಲಿ ಡಿಫೈನ್ ಮಾಡ್ತಾರೆ. ನಾನು ಇದನ್ನ ಈ ತರ ಡಿಫೈನ್ ಮಾಡಿದ್ದೀನಿ, ಅರ್ಥ ಆಯ್ತಾ? ನೆಕ್ಸ್ಟ್ ಲೈನ್ ಸೆಗ್ಮೆಂಟ್, ಎ ಲೈನ್ ಜಾಯಿನಿಂಗ್ ಬಿಟ್ವೀನ್ ಎನಿ ಟು ಪಾಯಿಂಟ್ಸ್, ಹೇಳಿದೆ ಅಲ್ವಾ, ಯಾವ್ದಾದ್ರು ಎರಡು ಪಾಯಿಂಟ್ ಮಧ್ಯದಲ್ಲಿ ಜಾಯಿನ್ ಆಗುವಂತ ಲೈನ್ ನಾವು ಲೈನ್ ಸೆಗ್ಮೆಂಟ್ ಅಂತ ಕರಿತೀವಿ. ಸ್ಟ್ರೈಟ್ ಲೈನ್, ಎ ಸ್ಟ್ರೈಟ್ ಲೈನ್ ಇಸ್ ಎ ಕರ್ವ್ ಸಚ್ ದಟ್ ಎವ್ರಿ ಪಾಯಿಂಟ್ ಆನ್ ದ ಲೈನ್ ಸೆಗ್ಮೆಂಟ್ ಜಾಯಿನಿಂಗ್ ಎನಿ ಟು ಪಾಯಿಂಟ್ಸ್ ಲೈಸ್ ಆನ್ ಇಟ್. ಅಂದ್ರೆ ಈ ಲೈನ್ ಸೆಗ್ಮೆಂಟ್ ಮಧ್ಯದಲ್ಲಿ ಬರುವಂತ ಯಾವ್ದಾದ್ರು ಎರಡು ಪಾಯಿಂಟ್ ಇಲ್ಲಿ ಹೇಳಿದೆ ಅಲ್ವಾ, ಅದು ಎವರಿ ಪಾಯಿಂಟ್ ಆನ್ ದ ಲೈನ್ ಸೆಗ್ಮೆಂಟ್ ಜಾಯಿನಿಂಗ್ ಎನಿ ಟೂ ಪಾಯಿಂಟ್ಸ್ ಲೈಸ್ ಆನ್ ಇಟ್. ಅಂದ್ರೆ ಆ ಲೈನ್ ಸೆಗ್ಮೆಂಟ್ ಮೇಲೆ ಇರುವಂತ ಯಾವ್ದಾದ್ರು ಎರಡು ಪಾಯಿಂಟ್ಗೆ ಜಾಯಿನ್ ಆಗುವಂತ ಲೈನ್ ಅದು ತುಂಬಾ ಶಾರ್ಟ್ ಆಗಿರ್ಬೇಕು, ಅದನ್ನ ನಾವು ಸ್ಟ್ರೈಟ್ ಲೈನ್ ಅಂತ ಹೇಳಿ ಕರಿತೀವಿ. ಆರ್ ಶಾರ್ಟೆಸ್ಟ್ ಡಿಸ್ಟೆನ್ಸ್ ಬಿಟ್ವೀನ್ ಎನಿ ಟೂ ಪಾಯಿಂಟ್ಸ್, ದಟ್ ಈಸ್ ನಥಿಂಗ್ ಬಟ್ ಅ ಸ್ಟ್ರೈಟ್ ಲೈನ್. ಅರ್ಥ ಆಯ್ತಾ ಹೇಳಿದ್ದು? ದಿಸ್ ಈಸ್ ದ ಇಂಟ್ರೊಡಕ್ಷನ್ ಅಬೌಟ್ ಸ್ಟ್ರೈಟ್ ಲೈನ್. ಸ್ಟ್ರೈಟ್ ಲೈನ್ಗೆ ಇಂಟ್ರೊಡಕ್ಷನ್ ನಾನು ಕೊಟ್ಟಿದ್ದು ಲೈನು, ಲೈನ್ ಸೆಗ್ಮೆಂಟ್ ಮತ್ತೆ ಸ್ಟ್ರೈಟ್ ಲೈನ್. ಆಕ್ಚುಲಿ ದ ಸ್ಟ್ರೈಟ್ ಲೈನ್ ಚಾಪ್ಟರ್ ಸ್ಟಾರ್ಟ್ ಫ್ರಮ್ ದ ಸ್ಲೋಪ್ ಆಫ್ ಎ ಲೈನ್. ಸ್ಲೋಪ್ ಆಫ್ ಎ ಲೈನ್ ಇಂದ ಸ್ಟ್ರೈಟ್ ಲೈನ್ ಸಿಲಬಸ್ ಚಾಪ್ಟರ್ ಸ್ಟಾರ್ಟ್ ಆಗುತ್ತೆ. ಸೊ ವೆರಿ ಫಸ್ಟ್ ಅದನ್ನ ಹೇಳ್ಬೇಕು, ಬಟ್ ಲೈನು, ಲೈನ್ ಸೆಗ್ಮೆಂಟು, ಸ್ಟ್ರೈಟ್ ಲೈನು ವೆರಿ ಫಸ್ಟ್ ನಿಮಗೆ ಗೊತ್ತಾದ್ರೆ ನಾನು ನೆಕ್ಸ್ಟ್ ಮುಂದಕ್ಕೆ ಹೇಳಲಿಕ್ಕೆ ಈಸಿ ಆಗುತ್ತೆ. ಲೈನ್ ಅಂತ ನಾವು ಕೇಳಿರ್ತೀವಿ ಬಟ್ ಲೈನ್ ಡೆಫಿನೇಷನೇ ಗೊತ್ತಿಲ್ಲ ಅಂದರೆ ಕಷ್ಟ ಆಗುತ್ತಲ್ವಾ? ಸೊ ಹಾಗಾಗಿ ನಾನು ಲೈನ್ ಅಂದ್ರೇನು, ಲೈನ್ ಸೆಗ್ಮೆಂಟ್ ಅಂದ್ರೇನು, ಸ್ಟ್ರೈಟ್ ಲೈನ್ ಅಂದ್ರೇನು ಅಂತ ಹೇಳಿ ಡೆಫಿನೇಷನ್ ಹೇಳಿದೆ. ಸೊ ನಿಮ್ಮ ಸಿಲಬಸ್ ಸ್ಟಾರ್ಟ್ ಆಗ್ತಿರೋದು ಸ್ಲೋಪ್ ಆಫ್ ಎ ಲೈನ್ ಇಂದ. ಸೊ ಸ್ಲೋಪ್ ಆಫ್ ಎ ಲೈನ್ ಆರ್ ಗ್ರೇಡಿಯಂಟ್ ಆಫ್ ಎ ಲೈನ್ ಅಂತ ಹೇಳಿ ಕರಿತೀವಿ. ಬೋತ್ ಆರ್ ಸೇಮ್. ಸ್ಲೋಪ್ ಆಫ್ ಎ ಲೈನ್ ಅಂದ್ರೆ ಒಂದ, ಗ್ರೇಡಿಯಂಟ್ ಆಫ್ ಎ ಲೈನ್ ಅಂದ್ರೆ ಒಂದ. ಸ್ಲೋಪ್ ಆರ್ ಗ್ರೇಡಿಯಂಟ್ ಆಫ್ ಎ ಸ್ಟ್ರೈಟ್ ಲೈನ್. ಸೊ ಹಾಗಂದ್ರೆ ಏನು, ಸ್ಲೋಪ್ ಅಂದ್ರೆ ಏನು? ನೀವು ಕಾಮನ್ ಆಗಿ ಇದನ್ನ ಕೇಳಿದಿರ ಸ್ಲೋಪ್ ಅಂತ. ಸ್ಲೋಪ್ ಜಾಸ್ತಿ ಇದೆ, ಇಳಿಜಾರು ಅಂತ ಹೇಳಿ ಕರಿತೀವಿ ಕನ್ನಡದಲ್ಲಿ, ಹೌದಾ? ಸೊ ಆ ಲೈನು ಎಷ್ಟು ಬೆಂಡ್ ಆಗಿದೆ, ಎಷ್ಟು ಸ್ಲ್ಯಾಂಟ್ ಆಗಿದೆ, ಆ ಲೈನ್ ಇಳಿಜಾರು ಏನು ಅಂತ ಹೇಳಿ ಕಂಡುಹಿಡಿಯೋದನ್ನ ಸ್ಲೋಪ್ ಆಫ್ ಎ ಸ್ಟ್ರೈಟ್ ಲೈನ್ ಆರ್ ಗ್ರೇಡಿಯಂಟ್ ಆಫ್ ಎ ಲೈನ್ ಅಂತ ಹೇಳಿ ಕರೆಯೋದು. ಸೊ ಇಲ್ಲಿ ನಾವು ಸ್ಲೋಪ್ ಆಫ್ ಎ ಲೈನ್ ಅಥವಾ ಗ್ರೇಡಿಯಂಟ್ ಆಫ್ ಎ ಲೈನ್ ಹೇಳಬೇಕಾದ್ರೆ ವಿ ಮಸ್ಟ್ ಹ್ಯಾವ್ ದ ಆಕ್ಸಿಸ್, ಎಕ್ಸ್ ಅಂಡ್ ವೈ ಆಕ್ಸಿಸ್. ಸೊ ಅಬ್ಸರ್ವ್ ಹಿಯರ್, ಈ ಒಂದು ಸ್ಟ್ರೈಟ್ ಲೈನ್, ಇಲ್ಲಿ ಲೈನ್ ಬೆಂಡ್ ಆಗಿದೆ. ಸೊ ಎಷ್ಟು ಬೆಂಡ್ ಆಗಿದೆ ಅಂತ ಹೇಳಬೇಕಾದ್ರೆ ನಾವೇನು ಮಾಡ್ತೀವಿ, ಸೊ ಇಲ್ಲಿ ಆ ಲೈನು ವಿತ್ ಎಕ್ಸ್ ಆಕ್ಸಿಸ್ ಎಷ್ಟು ಆ್ಯಂಗಲ್ನ ಫಾರ್ಮೇಷನ್ ಮಾಡಿದೆ, ಆ ಆ್ಯಂಗಲ್ನ ಫೈಂಡ್ ಔಟ್ ಮಾಡ್ತೀವಿ. ಸೊ ಆ ಆ್ಯಂಗಲ್ನ ಟ್ಯಾನ್ಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಏನು ಬರುತ್ತೆ, ದಟ್ ಈಸ್ ದ ಸ್ಲೋಪ್ ಆಫ್ ದ ಲೈನ್. ಅಬ್ಸರ್ವ್ ಹಿಯರ್, ಸೊ ಈ ಆ್ಯಂಗಲ್ ಏನಿರುತ್ತೋ ಅದನ್ನ ಟ್ಯಾನ್ಗೆ ತಗೊಂಡ್ರೆ ಏನ್ ಬರುತ್ತೆ, ಅದನ್ನ ನಾವು ಸ್ಲೋಪ್ ಆಫ್ ದ ಲೈನ್ ಅಂತ ಹೇಳಿ ಕರಿತೀವಿ. ಯಾಕೆ ಸರ್ ಟ್ಯಾನ್ ನ ತಗೊಂಡ್ಬೇಕು? ನೀವು ಇದು ಟ್ಯಾಂಜೆಂಟ್ ಅಂತ ಹೇಳಿ ಕೇಳಿರ್ತೀರ ಟ್ರಿಗ್ನೋಮೆಟ್ರಿನಲ್ಲಿ, ಸೈನು, ಕಾಸು, ಟ್ಯಾನ್ ಇದನ್ನೆಲ್ಲ ಯೂಸ್ ಮಾಡಿರ್ತೀವಿ, ಹೌದಾ? ಸೊ ಟ್ಯಾನ್ ಥೀಟಾ ಅಥವಾ ಟ್ಯಾಂಜೆಂಟ್ ಆಫ್ ದ ಆ್ಯಂಗಲ್ ಥೀಟಾ ಅಂತ ಹೇಳಿ ಕರಿತೀವಿ. ಸೊ ಯಾಕೆ ಸರ್ ಇಲ್ಲಿ ಟ್ಯಾಂಜೆಂಟ್ ನ ಯೂಸ್ ಮಾಡ್ತೀವಿ, ಟ್ಯಾನ್ ನ ಯಾಕೆ ಯೂಸ್ ಮಾಡ್ತೀವಿ ನೋಡಿ, ನಾನು ಲೈನ್ ನ ಎಕ್ಸ್ ಆಕ್ಸಿಸ್ಗೆ ಡ್ರಾ ಮಾಡಿಕೊಂಡೆ, ಅದಾದ್ಮೇಲೆ ಒಂದು ಲೈನ್ ಡ್ರಾ ಮಾಡೋಣ ಪರ್ಪೆಂಡಿಕ್ಯುಲರ್ ಟು ಎಕ್ಸ್ ಆಕ್ಸಿಸ್. ಅರ್ಥ ಆಗ್ತಾ ಇದೆಯಾ? ಸೊ ಹಿಯರ್ ಟೇಕ್ ದಟ್ ಆಸ್ ಪಾಯಿಂಟ್ ಪಿ ಆಫ್ ಎಕ್ಸ್ ಕಾಮ ವೈ. ಸೊ ದಿಸ್ ಈಸ್ ಟೋಟಲಿ ಎಕ್ಸ್ ಅಂಡ್ ದಿಸ್ ಒನ್ ಈಸ್ ವೈ, ಎನಿ ಪಾಯಿಂಟ್ ಅಂತ ಅನ್ಕೊಳ್ಳಿ, ನೋ ಪ್ರಾಬ್ಲಮ್. ಸೊ ಇದು ಸ್ಲೋಪ್ ನ ಹೇಳಬೇಕಾದ್ರೆ ನಮಗೆ ಈ ಒಂದು ಡಿಸ್ಟೆನ್ಸನ್ಸ್ ಮ್ಯಾಟರ್ ಆಗುತ್ತೆ. ಆನ್ ದ ಬೇಸಿಸ್ ಆಫ್ ದೀಸ್ ಟೂ ಲೆಂತ್ ಅಂದ್ರೆ ಆಪೋಸಿಟ್ ಸೈಡ್ ಮತ್ತೆ ಅಡ್ಜಸೆಂಟ್ ಸೈಡ್, ಅವೆರಡರ ಬೇಸಿಸ್ ಮೇಲೆ ನಾವು ಇದನ್ನ ಹೇಳೋದು, ಹೈಪೋಟೆನ್ಯೂಸ್ ನ ಹೇಳೋದು, ಹೌದಲ್ವಾ? ಸೊ ಹಾಗಾಗಿ ನಾವೇನ್ ಮಾಡ್ತೀವಿ, ಟ್ಯಾನ್ ಥೀಟಾ ಅಂದ್ರೆ ಏನು, ಆಪೋಸಿಟ್ ಬೈ ಅಡ್ಜಸೆಂಟ್, ಹೌದಲ್ಲ? ಸೊ ದಿಸ್ ಇಸ್ ದ ಡೆಫಿನೇಷನ್ ಆಫ್ ಟ್ಯಾನ್ ಥೀಟಾ.
So that's why we use tan theta. So tan theta ಅಂದಾಗ ಆಪೋಸಿಟ್ ಮತ್ತೆ ಅಡ್ಜಸೆಂಟ್ ಬೇಸಿಸ್ ಮೇಲೆ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಬೋದು. ಸೋ ಹಾಗಾಗಿ ನಮಗೆ ಈ ಸ್ಲೋಪ್ ಸಿಗುತ್ತೆ. ನೋಡಿ, ಅದನ್ನು ಹೇಳಬೇಕಾದ್ರೆ ನಮಗೆ ಈ ಲೆಂತ್ ಗೊತ್ತಾಗಬೇಕು, ಇದು ಗೊತ್ತಾಗಬೇಕು. ಆ ಎರಡೂ ಲೆಂತ್ ಬೇಸಿಸ್ ಮೇಲೆ ನಾವು ಈಸಿಯಾಗಿ ಇದರ ಎಷ್ಟು ಸ್ಲ್ಯಾಂಟ್ ಆಗಿದೆ ಅಂತ ಹೇಳ್ಬೋದು. ಬೇಸ್ಮೆಂಟ್ ಮತ್ತೆ ಇವ ಒಂದು ಏಣಿ, ಅದನ್ನ ನೀವು ಲ್ಯಾಡರ್ ಅಂತ ಏನ್ ಕರಿತೀವಿ, ಆ ಲ್ಯಾಡರ್ನ ನಾವು ಒಂದು ವಾಲ್ಗೆ ಪ್ಲೇಸ್ ಮಾಡಿದ್ರೆ, ಅದನ್ನ ಇಟ್ಬಿಟ್ಟು ನಾವು ಹತ್ತದಾದ್ರೆ ಅದು ಎಷ್ಟು ಸ್ಲ್ಯಾಂಟ್ ಆಗಿದೆ ಅಂದ್ರೆ ಅಲ್ಲಿ ವಾಲ್ ಇರಬೇಕು, ಹಾಗೆ ಬೇಸ್ಮೆಂಟ್ ಇರಬೇಕು. ಹಾಗಿದ್ರೆ ನಾವು ಅದನ್ನ ಸ್ಲ್ಯಾಂಟ್ ಆಗಿ ನಾವು ಇಡೋದಕ್ಕಾಗದು. ವಾಲೇ ಇಲ್ಲ ಅಂದ್ರೆ ಸ್ಲ್ಯಾಂಟ್ ಆಗಿ ಇಡೋದಕ್ಕಾಗಲ್ಲ, ಅಡ್ಡ ಮಲಗಿಸ್ಬೇಕಾಗತ್ತೆ, ಹೌದಲ್ವಾ? ಸೊ ಇಲ್ಲೂ ಹಾಗೇನೆ. ಸೊ ಆಪೋಸಿಟ್ ಮತ್ತೆ ಅಡ್ಜಸೆಂಟ್ ಸೈಡ್ ಎಕ್ಸಿಸ್ಟೆನ್ಸ್ ಆಗೋದ್ರಿಂದ ನಾವು ಏನ್ ಮಾಡ್ತೀವಿ, ಟ್ಯಾನ್ ಅನ್ನ ಯೂಸ್ ಮಾಡ್ತೀವಿ. ಸೊ ಟ್ಯಾನ್ ಥೀಟಾನ ಕರಿತೀವಿ. ಸೊ ಅದನ್ನೇ ನಾನು ಹೇಳ್ತಾ ಇರೋದು. ಸ್ಲೋಪ್ ಅಂದ್ರೆ ಏನಂತ, ಇದು ಡೆಫಿನೇಷನ್ ನಿಮಗೆ ಮೇ ಬಿ ಎಕ್ಸಾಮಿನೇಷನ್ ಅಲ್ಲಿ ಕ್ವೆಶನ್ ರೈಸ್ ಮಾಡ್ಬೋದು 1 ಮಾರ್ಕ್ಗೆ. ಡಿಫೈನ್ ಸ್ಲೋಪ್ ಆಫ್ ಎ ಲೈನ್ ಆರ್ ಗ್ರೇಡಿಯಂಟ್ ಆಫ್ ಎ ಲೈನ್ ಅಂತ, ಗ್ರೇಡಿಯಂಟ್ ಡಿಫೈನ್ ಗ್ರೇಡಿಯಂಟ್ ಆಫ್ ಎ ಲೈನ್ ಅಂತ ಬೇಕಾದ್ರೂ ಕೇಳ್ಬೋದು, ಅಥವಾ ಡಿಫೈನ್ ಸ್ಲೋಪ್ ಆಫ್ ಎ ಲೈನ್ ಅಂತ ಹೇಳಿ ಕೇಳ್ಬೋದು. ಯೂಶಲಿ 1 ಮಾರ್ಕ್ಗೆ ಎಕ್ಸಾಮಿನೇಷನ್ ಅಲ್ಲಿ ಸ್ಲೋಪ್ ಮೇಲೆ ಒಂದು ಕ್ವೆಶನ್ ಕೇಳ್ತಾನೆ ಇರ್ತಾರೆ, ಮ್ಯಾಕ್ಸಿಮಮ್ ಕೇಳ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಇದನ್ನ ನೀಟಾಗಿ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಸ್ಲೋಪ್ ಆಫ್ ಎ ಲೈನ್ ಮೀನ್ಸ್, ಅಬ್ಸರ್ವ್ ಕೇರ್ಫುಲಿ, ಈ ಆಂಗಲ್ ನಾವೇನ್ ಮಾಡಿದ್ವಿ, ಟ್ಯಾನ್ಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ವಿ. ಈ ಲೈನ್ ಏನ್ ಮಾಡಿತ್ತು, ವಿತ್ ಎಕ್ಸ್ ಆಕ್ಸಿಸ್, ಆ ಆಂಗಲ್ ಎಲ್ಲಿಂದ ಬಂದಿತ್ತು ಅಂದ್ರೆ ದಟ್ ಲೈನ್ ಮೇಕ್ಸ್ ಅನ್ ಆಂಗಲ್ ವಿತ್ ಎಕ್ಸ್ ಆಕ್ಸಿಸ್. ಆ ಲೈನ್ ವಿತ್ ಎಕ್ಸ್ ಆಕ್ಸಿಸ್ ಆಂಗಲ್ ನ ಫಾರ್ಮೇಶನ್ ಮಾಡಿದೆ. ಹೇಗೆ ನಾವು ಆಂಗಲ್ ನ ಹೇಗೆ ಮೆಜರ್ಮೆಂಟ್ ಮಾಡ್ತೀವಿ ಹೇಳಿ. ಸೊ ಆಂಗಲ್ ಮೆಜರ್ಮೆಂಟ್ ಮಾಡಬೇಕಾದ್ರೆ ನಾವು ಹೀಗೆ ಪಾಸಿಟಿವ್ ಡೈರೆಕ್ಷನ್ ಆಫ್ ಎಕ್ಸ್ ಆಕ್ಸಿಸ್ ನಲ್ಲಿ ನಾವು ಮೆಜರ್ಮೆಂಟ್ ಮಾಡ್ಕೊಂತ ಹೋಗೋದು. ಸೊ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇದು ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್. ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಆಂಗಲ್ಸ್ ನ ನಾವು ಪಾಸಿಟಿವ್ ಆಗಿ ಮೆಜರ್ ಮಾಡ್ತೀವಿ, ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಆಂಗಲ್ ನ ನೆಗೆಟಿವ್ ಆಗಿ ಮೆಜರ್ಮೆಂಟ್ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದನ್ನ ಕರೆಕ್ಟ್ ಆಗಿ. ಆಂಗಲ್ ನ ಮೆಜರ್ಮೆಂಟ್ ಮಾಡಬೇಕಾದ್ರೆ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಹೋಗ್ತೀವಿ. ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಹೋದಾಗ ಆಂಗಲ್ ನ ನಾವು ಪಾಸಿಟಿವ್ ಆಗಿ ತಗೊಂತ ಹೋಗ್ತೀವಿ, ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಬಂದ್ರೆ ನೆಗೆಟಿವ್ ಆಗಿ ತಗೊಂತೀವಿ. ಸೊ ಇದಿಷ್ಟು ಕಾನ್ಸೆಪ್ಟ್ಸ್ ನ ಸಾರ್ಟ್ ಔಟ್ ಮಾಡಿ ಡೆಫಿನೇಷನ್ ಆಫ್ ಸ್ಲೋಪ್ ಹೇಳ್ತೀನಿ, ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ. ಲೈನ್ ವಿತ್ ಎಕ್ಸ್ ಆಕ್ಸಿಸ್ ಎಷ್ಟು ಆಂಗಲ್ ನ ಫಾರ್ಮೇಶನ್ ಮಾಡಿದೆ, ಅದನ್ನ ನಾವು ಮೆಜರ್ಮೆಂಟ್ ಹೇಗೆ ಮಾಡ್ತಾ ಇದೀವಿ ಅಂದ್ರೆ ಪಾಸಿಟಿವ್ ಡೈರೆಕ್ಷನ್ ಅಲ್ಲಿ ಮೆಜರ್ಮೆಂಟ್ ಮಾಡ್ತಾ ಇದೀವಿ. ಆ ಆಂಗಲ್ ನ ಟ್ಯಾನ್ ಗೆ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಬರದೇನೆ ಸ್ಲೋಪ್. ಸೊ ಅದನ್ನ ಮ್ಯಾಥಮೆಟಿಕಲ್ ಡೆಫಿನೇಷನ್ ಕರೆಕ್ಟ್ ಆಗಿ ಇದಿಷ್ಟನ್ನು ಸಾರ್ಟ್ ಔಟ್ ಮಾಡಿದ್ರೆ ಏನ್ ಬರುತ್ತೆ ಅಂದ್ರೆ ಟ್ಯಾಂಜೆಂಟ್, ಟ್ಯಾನ್ ನ ಹೆಸರು ಟ್ಯಾಂಜೆಂಟ್ ಅಲ್ವಾ, ಟ್ಯಾಂಜೆಂಟ್ ಆಫ್ ದಿ ಆಂಗಲ್, ಟ್ಯಾಂಜೆಂಟ್ ಆಫ್ ದಿ ಆಂಗಲ್. ಈ ಆಂಗಲ್ ಯಾವ್ದ್ರಿಂದ ಬಂದಿದ್ದು, ಲೈನ್ ಇಂದ. ಟ್ಯಾಂಜೆಂಟ್ ಆಫ್ ದಿ ಆಂಗಲ್ ಮೇಡ್ ಬೈ ದ ಲೈನ್, ಟ್ಯಾಂಜೆಂಟ್ ಆಫ್ ದಿ ಆಂಗಲ್ ಮೇಡ್ ಬೈ ದ ಲೈನ್. ಯಾವ್ದ್ರ ಜೊತೆಗೆ ಲೈನ್ ಅದು ಆಂಗಲ್ ನ ಫಾರ್ಮೇಶನ್ ಮಾಡಿದ್ದು ಅಂದ್ರೆ ವಿತ್ ಎಕ್ಸ್ ಆಕ್ಸಿಸ್. ಸೊ ಟ್ಯಾಂಜೆಂಟ್ ಆಫ್ ದಿ ಆಂಗಲ್ ಮೇಡ್ ಬೈ ದ ಲೈನ್ ವಿತ್ ಎಕ್ಸ್ ಆಕ್ಸಿಸ್. ಯಾವ ಡೈರೆಕ್ಷನ್ ಅಲ್ಲಿ ತಗೊಂಡಿದ್ದು, ಪಾಸಿಟಿವ್ ಡೈರೆಕ್ಷನ್ ಅಲ್ಲಿ ಆಂಗಲ್ ನ ಮೆಜರ್ಮೆಂಟ್ ಮಾಡಿರೋದು. ಅರ್ಥ ಆಗ್ತಾ ಇದೆಯಾ? ಟ್ಯಾಂಜೆಂಟ್ ಆಫ್ ದಿ ಆಂಗಲ್ ಮೇಡ್ ಬೈ ದ ಲೈನ್ ವಿತ್ ಎಕ್ಸ್ ಆಕ್ಸಿಸ್ ಇನ್ ಪಾಸಿಟಿವ್ ಡೈರೆಕ್ಷನ್, ದಟ್ ಈಸ್ ದ ಡೆಫಿನೇಷನ್ ಆಫ್ ಸ್ಲೋಪ್. ಒನ್ ಮೋರ್ ಟೈಮ್ ಅಬ್ಸರ್ವ್ ಅಂಡ್ ಲಿಸನ್ ಕೇರ್ಫುಲಿ. ಟ್ಯಾಂಜೆಂಟ್ ಆಫ್ ದಿ ಆಂಗಲ್, ಟ್ಯಾಂಜೆಂಟ್ ಆಫ್ ದಿ ಆಂಗಲ್ ಮೇಡ್ ಬೈ ದ ಲೈನ್ ವಿತ್ ಎಕ್ಸ್ ಆಕ್ಸಿಸ್ ಇನ್ ಪಾಸಿಟಿವ್ ಡೈರೆಕ್ಷನ್, ದಟ್ ಈಸ್ ದ ಸ್ಲೋಪ್ ಆಫ್ ದ ಲೈನ್. ಅರ್ಥ ಆಯ್ತಾ ಹೇಳಿದ್ದು? ಸ್ಲೋಪ್ ಅಂದ್ರೆ ಏನು, ಟ್ಯಾಂಜೆಂಟ್ ಆಫ್ ದಿ ಆಂಗಲ್. ಆ ಲೈನ್ ವಿತ್ ಎಕ್ಸ್ ಆಕ್ಸಿಸ್ ಎಷ್ಟು ಆಂಗಲ್ ನ ಫಾರ್ಮೇಶನ್ ಮಾಡಿತ್ತು, ಆ ಆಂಗಲ್ ನ ಟ್ಯಾನ್ ಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಬರದೇನೆ ಸ್ಲೋಪ್. ಆ ಆಂಗಲ್ ನ ಮೆಜರ್ಮೆಂಟ್ ಪಾಸಿಟಿವ್ ಆಗಿ ಇರಬೇಕು. ಸೊ ಅರ್ಥ ಆಯ್ತಾನ ಹೇಳಿದ್ದು, ದಟ್ ಈಸ್ ದ ಸ್ಲೋಪ್ ಆಫ್ ದ ಲೈನ್. ಸೊ ಇದನ್ನ ನಾವು ಯೂಶಲಿ ಏನ್ ಮಾಡ್ತೀವಿ ಅಂದ್ರೆ ಸ್ಮಾಲ್ ಲೆಟರ್ ಎಂ ಇಂದ ಡಿನೋಟ್ ಮಾಡ್ತೀವಿ. ಸ್ಲೋಪ್ ಆಫ್ ದ ಲೈನ್ ನಾವು ಸ್ಮಾಲ್ ಲೆಟರ್ ಎಂ ಇಂದ ಡಿನೋಟ್ ಮಾಡ್ತೀವಿ. ಅರ್ಥ ಆಗ್ತಾ ಇದೆಯಾ? ಸೊ ಎಂ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ ಅಂತ ಹೇಳಿ ಕರಿತೀವಿ, ದಟ್ ಇಸ್ ದ ಸ್ಲೋಪ್ ಆಫ್ ಎ ಲೈನ್ ಅಂತ ಹೇಳ್ತೀವಿ. ಅರ್ಥ ಆಗ್ತಾ ಇದೆಯಾ? ಅದನ್ನ ನಾನು ಇಲ್ಲಿ ಬರ್ತಿದ್ದೀನಿ, ಅಬ್ಸರ್ವ್ ಇಯರ್. ಸ್ಲೋಪ್ ಆರ್ ಗ್ರೇಡಿಯಂಟ್ ಆಫ್ ಎ ಸ್ಟ್ರೈಟ್ ಲೈನ್, ಟ್ಯಾಂಜೆಂಟ್ ಆಫ್ ದಿ ಆಂಗಲ್ ಮೇಡ್ ಬೈ ದ ಲೈನ್ ವಿತ್ ಎಕ್ಸ್ ಆಕ್ಸಿಸ್ ಇನ್ ಪಾಸಿಟಿವ್ ಡೈರೆಕ್ಷನ್, ಇಟ್ ಈಸ್ ಡಿನೋಟೆಡ್ ಬೈ ಎಂ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದೀನಿ, ಇಫ್ ಥೀಟಾ ಇಸ್ ದ ಆಂಗಲ್ ಮೇಡ್ ಬೈ ದ ಲೈನ್, ಆಂಗಲ್ ಥೀಟಾ ಇದೆ, ಸೊ ದಟ್ ಈಸ್ ಮೇಡ್ ಬೈ ದ ಲೈನ್ ವಿತ್ ಎಕ್ಸ್ ಆಕ್ಸಿಸ್ ಇನ್ ಪಾಸಿಟಿವ್ ಡೈರೆಕ್ಷನ್, ದೆನ್ ಸ್ಲೋಪ್ ಆಫ್ ದ ಲೈನ್ ಇಸ್ ಎಂ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ. ಸೊ ಎಂ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ ಅಂತ ಹೇಳಿ ಬರೀತೀವಿ.
So, for example, if a line makes an angle 30 degree with x axis, one line with x axis 30 degree formation, then what is the slope of the line? Then that is m is equal to tan 30. And the LTV. So, m is equal to tan 30. What is the value of tan 30? Trigonometry, standard angles, allied angles, and the heli barata. So, standard angles values gutirbeko. Tan 30 value yen barata. ಅದು ನಿಮಗೆ ಕ್ಲಾರಿಟಿ ಇದ್ರೆ ಆಟೋಮೆಟಿಕಲಿ ಸ್ಲೋಪ್ನ ಹೇಳ್ತಾ ಹೋಗ್ತೀವಿ. ಅರ್ಥ ಆಗ್ತಾ ಇದೆಯಾ? ಸೊ ಟ್ಯಾನ್ 30 ವ್ಯಾಲ್ಯೂ ಈಸ್ 1/√3. ಸೊ ದಟ್ ಈಸ್ ದ ಸ್ಲೋಪ್ ಆಫ್ ದ ಲೈನ್. ಅರ್ಥ ಆಗ್ತಾ ಇದೆಯಾ ಹೇಳ್ತಿರೋದು? ಸೊ ಈ ಬೇಸಿಸ್ ಮೇಲೆ ನಾವು ಈ ಸ್ಲೋಪ್ನ ಫೈಂಡ್ ಔಟ್ ಮಾಡ್ತಾ ಹೋಗ್ತೀನಿ. ನಿಮ್ಗೆಲ್ಲರಿಗೂ ಇದು ಕಾನ್ಸೆಪ್ಟ್ ಅರ್ಥ ಆಯ್ತಂತ ಅನ್ಕೊಂತೀನಿ, ಸ್ಲೋಪ್ ಆಫ್ ದ ಲೈನ್ ಅಂದ್ರೆ ಏನು ಅಂತ. ಸೊ ನೆಕ್ಸ್ಟ್ ಒನ್ ಮೋರ್ ಕಾನ್ಸೆಪ್ಟ್ ಇದೆ ಇದೇ ಸ್ಲೋಪ್ ಆಫ್ ಎ ಲೈನ್ ಅಲ್ಲಿ, ಏನದು ಅಂತ. ಸೊ ಸ್ಲೋಪ್ ಆಫ್ ಎ ಲೈನ್, ಈ ಸ್ಲೋಪ್ ಆಫ್ ಎ ಲೈನ್ ಪಾಸಿಟಿವ್ ಅಥವಾ ನೆಗೆಟಿವ್ ವ್ಯಾಲ್ಯೂ ಅಂದ್ರೆ ಎಂ ವ್ಯಾಲ್ಯೂ ನಮಗೆ ಪಾಸಿಟಿವ್ ಅಥವಾ ನೆಗೆಟಿವ್ ಯಾವಾಗ ಬರುತ್ತೆ ಅಂದ್ರೆ ಆನ್ ದ ಬೇಸಿಸ್ ಆಫ್ ಅಕ್ಯೂಟ್ ಅಂಡ್ ಅಪ್ಟ್ಯೂಸ್ ಆಂಗಲ್. ಅಕ್ಯೂಟ್ ಮತ್ತೆ ಅಪ್ಟ್ಯೂಸ್ ಆಂಗಲ್ ಬೇಸಿಸ್ ಮೇಲೆ ನಮಗೆ ಈ ಸ್ಲೋಪ್ ಆಫ್ ಎ ಲೈನ್ ಪಾಸಿಟಿವ್ ಅಥವಾ ನೆಗೆಟಿವ್ ಬರ್ತಾ ಹೋಗುತ್ತೆ. ಯಾಕೆ ಅಂದ್ರೆ ನಿಮಗೆ ಈ ಕ್ವಾಡ್ರೆಂಟ್ಸ್ ಬಗ್ಗೆ ಗೊತ್ತಲ್ವಾ, ಈ ಕ್ವಾಡ್ರೆಂಟ್ಸ್ ನಲ್ಲಿ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ಸ್ನ ಅಂದ್ರೆ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ನ ಬಿಹೇವಿಯರ್ ಕೂಡ ಚೇಂಜ್ ಆಗುತ್ತೆ. ಫಸ್ಟ್ ಕ್ವಾಡ್ರೆಂಟ್ ನಲ್ಲಿ ಆಲ್ ದ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ಸ್ ಆರ್ ಪಾಸಿಟಿವ್. ಸೆಕೆಂಡ್ ಕ್ವಾಡ್ರೆಂಟ್ ಅಲ್ಲಿ ಸೈನ್ ಮತ್ತೆ ಕೊಸಿಕೆಂಟ್ ಆರ್ ಪಾಸಿಟಿವ್. ಇನ್ ಥರ್ಡ್ ಕ್ವಾಡ್ರೆಂಟ್ ಟ್ಯಾನ್ ಅಂಡ್ ಕಾಟ್ ಆರ್ ಪಾಸಿಟಿವ್. ಫೋರ್ತ್ ಕ್ವಾಡ್ರೆಂಟ್ ಕಾಸ್ ಅಂಡ್ ಸೀಕೆಂಟ್ ಆರ್ ಪಾಸಿಟಿವ್ ಅಂತ ಹೇಳಿ ಹೇಳ್ತೀವಿ. ಸೊ ಹಾಗಾಗಿ ಅದ್ರ ಬೇಸಿಸ್ ಮೇಲೆ ನಮಗೆ ಸ್ಲೋಪ್ ಕೂಡ ವೇರಿ ಆಗ್ತಾ ಹೋಗುತ್ತೆ. ಪಾಸಿಟಿವ್ ಅಥವಾ ನೆಗೆಟಿವ್ ಅನ್ನೋದು ಅಕ್ಯೂಟ್ ಮತ್ತೆ ಅಪ್ಟ್ಯೂಸ್ ಆಂಗಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅರ್ಥ ಆಗ್ತಾ ಜನ ಹೇಳ್ತಿರೋದು? ಫೈನ್. ನೆಕ್ಸ್ಟ್, ವಾಟ್ ಇಸ್ ದ ಸ್ಲೋಪ್ ಆಫ್ ಎಕ್ಸ್ ಆಕ್ಸಿಸ್ ಅನ್ನು. ದಿಸ್ ಈಸ್ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಸ್ಲೋಪ್ ಆಫ್ ಎಕ್ಸ್ ಆಕ್ಸಿಸ್ ಏನು? ಅಬ್ಸರ್ವ್ ಹಿಯರ್. ಸೊ ಐ ರೈಟ್ ಎಕ್ಸ್ ಅಂಡ್ ವೈ ಆಕ್ಸಿಸ್. ಸೊ ಲೈನಿಗ ನಾವೇನ್ ಕೇಳ್ತಾ ಇದೀವಿ, ವಾಟ್ ಈಸ್ ದ ಸ್ಲೋಪ್ ಆಫ್ ಎಕ್ಸ್ ಆಕ್ಸಿಸ್ ಅಂತ. ನೋಡಿ, ಲೈನ್ ಇದೆ ಇದು, ಇದನ್ ಲೈನ್ ಅಂತ ಅನ್ಕೊಳ್ಳಿ. ಈ ರೀತಿ ಮೂಮೆಂಟ್ ಆದ್ರೆ ನಮ್ಗೆ ಇಲ್ಲಿ ಏನ್ ಗ್ಯಾಪ್ ಫಾರ್ಮೇಶನ್ ಆಗುತ್ತೆ ಅದನ್ನ ನಾವು ಆಂಗಲ್ ಅಂತ ಹೇಳಿ ಕರೆಯೋದು. ದ ಅಮೌಂಟ್ ಆಫ್ ರೊಟೇಷನ್ ಆಫ್ ಎ ಲೈನ್ ವಿತ್ ರೆಸ್ಪೆಕ್ಟ್ ಟು ದ ಇನಿಷಿಯಲ್ ಲೈನ್, ದಟ್ ಈಸ್ ನಥಿಂಗ್ ಬಟ್ ಆಂಗಲ್. ಆಂಗಲ್ ಡೆಫಿನೇಷನ್ ಹೇಳ್ತಾ ಇದೀನಿ. ಆಂಗಲ್ ಅಂದ್ರೇನು? ದ ಅಮೌಂಟ್ ಆಫ್ ರೊಟೇಷನ್ ಆಫ್ ಎ ಲೈನ್ ವಿತ್ ರೆಸ್ಪೆಕ್ಟ್ ಟು ದ ಫಿಕ್ಸ್ಡ್ ಲೈನ್ ಅಂತ ಹೇಳಿ ಕರಿತೀವಿ. ಸೊ ಅದನ್ನ ನಾವು ಆಂಗಲ್ ಅಂತ. ಸೊ ಇಲ್ಲಿ ಲೈನ್ ಈ ತರ ಇದೆ, ಎಕ್ಸ್ ಆಕ್ಸಿಸ್ ಮೇಲೆ ಇದೆ, ಅದನ್ನ ಹೀಗ್ ಮೂಮೆಂಟ್ ತಗೊಂತ ಹೋದ್ರೆ ನಮ್ಗೆ ಆಂಗಲ್ ಫಾರ್ಮೇಶನ್ ಆಗ್ತಾ ಹೋಗೋದು. ನಾನು ಇಲ್ಲಿ ಕೇಳ್ತಿರೋದೇನು, ವಾಟ್ ಇಸ್ ದ ಸ್ಲೋಪ್ ಆಫ್ ಎಕ್ಸ್ ಆಕ್ಸಿಸ್ ಅಂತ. ಲೈನ್ ಎಕ್ಸ್ ಆಕ್ಸಿಸ್ ಮೇಲೇನೆ ಇದೆ ಅಂತ, ಅವಾಗ ಆಂಗಲ್ ಎಷ್ಟು ಬರುತ್ತೆ? ಸೊ ಆಂಗಲ್ ಫಾರ್ಮೇಶನ್ ಆಗಲ್ಲ, ಅದು ಜೀರೋ ಆಗಿರುತ್ತೆ. ಸೊ ಆಂಗಲ್ ಏನಾಯ್ತು? ಜೀರೋ ಆಯ್ತು. ಸೊ ಥೀಟಾ ಇಸ್ ಈಕ್ವಲ್ ಟು ಜೀರೋ ಬಂತು. ಥೀಟಾ ಇಸ್ ಈಕ್ವಲ್ ಟು ಜೀರೋ ಆಯ್ತು ಅಂದ್ರೆ ದೆನ್ ವಾಟ್ ಇಸ್ ದ ಸ್ಲೋಪ್ ಆಫ್ ದ ಲೈನ್ ಅಂದ್ರೆ ಎಂ ಇಸ್ ಈಕ್ವಲ್ ಟು ಟ್ಯಾನ್ ಜೀರೋ. ಎಂ ಇಸ್ ಈಕ್ವಲ್ ಟು ಟ್ಯಾನ್ ಜೀರೋ. ಸೊ ಯು ಆರ್ ಆಲ್ ನೋ ಅಬೌಟ್ ದ ವ್ಯಾಲ್ಯೂ ಆಫ್ ಟ್ಯಾನ್ ಜೀರೋ. ಟ್ಯಾನ್ ಜೀರೋ ಈಸ್ ಜೀರೋ. ಸೊ ಸ್ಲೋಪ್ ಆಫ್ ದ ಲೈನ್ ಈಸ್ ಜೀರೋ ಅಂದ್ರೆ ಎಕ್ಸ್ ಆಕ್ಸಿಸ್ ನ ಸ್ಲೋಪ್ ಏನಾಗಿರುತ್ತೆ? ದ ಸ್ಲೋಪ್ ಆಫ್ ಎಕ್ಸ್ ಆಕ್ಸಿಸ್ ಈಸ್ ಜೀರೋ. ಸ್ಲೋಪ್ ಆಫ್ ಎಕ್ಸ್ ಆಕ್ಸಿಸ್ ಏನು? ಜೀರೋ. ಸೊ ನೆಕ್ಸ್ಟ್ ಕ್ವಶನ್ ನಿಮ್ಗೆ ಬರ್ಬೋದು, ವಾಟ್ ಈಸ್ ದ ಸ್ಲೋಪ್ ಆಫ್ ವೈ ಆಕ್ಸಿಸ್ ಅಂತ. ಸರ್ ಎಕ್ಸ್ ಆಕ್ಸಿಸ್ ಸ್ಲೋಪ್ ಹೇಳ್ಬಿಟ್ರಿ, ವೈ ಆಕ್ಸಿಸ್ ನ ಸ್ಲೋಪ್ ಏನು ಸರ್? ಸೊ ವೈ ಆಕ್ಸಿಸ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಆಕ್ಸಿಸ್ ಎಷ್ಟು ಆಂಗಲ್ ನ ಫಾರ್ಮೇಶನ್ ಮಾಡುತ್ತೆ? 90 ಡಿಗ್ರಿ. ಪರ್ಪೆಂಡಿಕ್ಯುಲರ್ ಆಗಿರುತ್ತಲ್ವಾ ಎಕ್ಸ್ ಆಕ್ಸಿಸ್ ಗೆ, ವೈ ಆಕ್ಸಿಸ್ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ. ಪರ್ಪೆಂಡಿಕ್ಯುಲರ್ ಆಗಿರುತ್ತೆ ಅಂದ್ರೆ 90 ಡಿಗ್ರಿ ಫಾರ್ಮೇಶನ್ ಮಾಡುತ್ತೆ. ಸೊ ಥೀಟಾ ಇಸ್ ಈಕ್ವಲ್ ಏನಾಯ್ತು? 90 ಡಿಗ್ರಿ. ಸೊ ಎಂ ಇಸ್ ಈಕ್ವಲ್ ಟು ಟ್ಯಾನ್ 90. ಸೊ ಟ್ಯಾನ್ 90 ವ್ಯಾಲ್ಯೂ ಏನು? ಇನ್ಫಿನಿಟಿ ಅಂತ ಹೇಳಿ ಕರಿತೀವಿ. ಇನ್ಫಿನಿಟಿ ಆರ್ ಅನ್ಡಿಫೈನ್ಡ್ ಅಂತ ಹೇಳಿ ಕರಿತೀವಿ. ಅರ್ಥ ಮಾಡ್ಕೊಳ್ಳಿ. ಸೊ ಟ್ಯಾನ್ 90 ನ ಇನ್ಫಿನಿಟಿ ಅಥವಾ ಅನ್ಡಿಫೈನ್ಡ್ ಆಗಿರುತ್ತೆ ಟ್ಯಾನ್ 90 ವ್ಯಾಲ್ಯೂ. ಸ್ಲೋಪ್ ಆಫ್ ವೈ ಆಕ್ಸಿಸ್ ಈಸ್ ಅನ್ಡಿಫೈನ್ಡ್. ನಾನು ಹೇಳುವಂತದನ್ನ ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ. ಸ್ಲೋಪ್ ಆಫ್ ವೈ ಆಕ್ಸಿಸ್ ಈಸ್ ಅನ್ಡಿಫೈನ್ಡ್ ಅಂದ್ರೆ ವೈ ಆಕ್ಸಿಸ್ ಸ್ಲೋಪ್ನ ಡಿಫೈನ್ ಮಾಡಕ್ ಆಗಲ್ಲ. ನೀವು ಕ್ವಶನ್ ಮಾಡ್ಬೋದು, ಯಾಕೆ ಸರ್ ಡಿಫೈನ್ ಮಾಡಕ್ ಆಗಲ್ಲ ವೈ ಆಕ್ಸಿಸ್ ಸ್ಲೋಪ್ನ ಅಂತ. ನಾನು ಹೇಳ್ದೆ ನಿಮ್ಗೆ ಅವಾಗ್ಲೇನೆ, ಸ್ಲೋಪ್ ಮೀನ್ಸ್ ವಾಟ್? ಸ್ಲ್ಯಾಂಟ್ ಆಗಿರ್ಬೇಕು, ಇಳಿಜಾರು ಇರಬೇಕು ಅಂತ. ಇಲ್ಲಿ ವೈ ಆಕ್ಸಿಸ್ ಇಳಿಜಾರಾಗಿದ್ಯಾ? ನೋ, ಅದು ಪರ್ಪೆಂಡಿಕ್ಯುಲರ್ ಆಗಿದೆ. ಪರ್ಪೆಂಡಿಕ್ಯುಲರ್ ಆಗಿರೋದ್ರಿಂದ ಅದರ ಸ್ಲೋಪ್ನ ನಾವು ಡಿಫೈನೇ ಮಾಡೋದಕ್ಕಾಗಲ್ಲ. ಹಾಗಾಗಿ ವೈ ಆಕ್ಸಿಸ್ ನ ಸ್ಲೋಪ್ ನಮಗೆ ಇನ್ಫಿನಿಟಿ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಬೇಸ್ಮೆಂಟ್ ಮೇಲೆ ಏಣಿನ ನಾವು ಹೀಗಿಡಕ್ಕಾಗಲ್ಲ.
ಈಗ ಸ್ಟ್ರೈಟ್ ಆಗಿಟ್ರೆ ನೆಲದ ಮೇಲೆ ಏನಿನ ನಮಗೆ ಅದು ಹತ್ತೋದಕ್ಕೆ ಆಗಲ್ಲ ಅರ್ಥ ಆಗ್ತಾ ಜನ ಹೇಳ್ತಿರೋದು ಸೋ ಹೀಗೆ ಇಡೋದಕ್ಕೆ ಬರಲ್ಲ ಬೆಂಡ್ ಮಾಡಲೇಬೇಕು ಬೆಂಡ್ ಮಾಡಿದ್ರೆ ಮಾತ್ರನೇ ಅದನ್ನು ನಾವು ಸ್ಲೋಪ್ ಅಂತ ಹೇಳಿ ಕರೆಯೋದು ಪರ್ಪೆಂಡಿಕ್ಯುಲರ್ ಆಗಿಟ್ರೆ ಅದನ್ನು ಸ್ಲೋಪ್ ಅಂತ ಹೇಳಿ ಕರೆಯಲ್ಲ ಹಾಗಾಗಿ ವೈ ಆಕ್ಸಿಸ್ನ ಸ್ಲೋಪ್ ಏನಾಗಿರುತ್ತೆ ಇನ್ಫಿನಿಟಿ ಬರುತ್ತೆ ಸೋ ನೀವು ನೋಟ್ನ ಬರ್ಕೊಳ್ಬೇಕು ನೋಟ್ ಏನಂದ್ರೆ ಮೊದಲನೇ ಪಾಯಿಂಟ್ ದ ಫಸ್ಟ್ ಪಾಯಿಂಟ್ ಆಫ್ ದಟ್ ನೋಟ್ ಈಸ್ ದ ಪಾಸಿಟಿವ್ ಆರ್ ನೆಗೆಟಿವ್ ವ್ಯಾಲ್ಯೂ ಆಫ್ ದ ಸ್ಲೋಪ್ ಡಿಪೆಂಡ್ಸ್ ಆನ್ ಅಕ್ಯೂಟ್ ಆರ್ ಅಬ್ಟ್ಯೂಸ್ ಆಂಗಲ್ ಅರ್ಥ ಆಗ್ತಾ ಇದೆಯಾ ಸೊ ಲೈನು ಏನು ಅಕ್ಯೂಟ್ ಮತ್ತು ಅಬ್ಟ್ಯೂಸ್ ಆ್ಯಂಗಲ್ನ ಫಾರ್ಮೇಷನ್ ಮಾಡುತ್ತೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ಸೆಕೆಂಡ್ ಪಾಯಿಂಟ್ ಈಸ್ ದ ಸ್ಲೋಪ್ ಆಫ್ ಎಕ್ಸ್ ಆಕ್ಸಿಸ್ ಈಸ್ ದ ಸ್ಲೋಪ್ ಆಫ್ ಎಕ್ಸ್ ಆಕ್ಸಿಸ್ ಈಸ್ ಎಮ್ ಇಸ್ ಈಕ್ವಲ್ ಟು ಝೀರೋ ಅಥವಾ ಡೈರೆಕ್ಟಾಗೆ ದ ಸ್ಲೋಪ್ ಆಫ್ ಎಕ್ಸ್ ಆಕ್ಸಿಸ್ ಈಸ್ ಝೀರೋ ಅಂತ ಹೇಳಿ ಬರೀರಿ ಸ್ಲೋಪ್ ಆಫ್ ಎಕ್ಸ್ ಆಕ್ಸಿಸ್ ಈಸ್ ಝೀರೋ ನೆಕ್ಸ್ಟ್ ದ ಥರ್ಡ್ ಪಾಯಿಂಟ್ ಈಸ್ ದ ಸ್ಲೋಪ್ ಆಫ್ ವೈ ಆಕ್ಸಿಸ್ ಈಸ್ ಇನ್ಫಿನಿಟಿ ಸ್ಲೋಪ್ ಆಫ್ ವೈ ಆಕ್ಸಿಸ್ ಈಸ್ ಇನ್ಫಿನಿಟಿ ಯಾಕೆ ಹಾಗೆ ಬಂತು ಅಂತ ಹೇಳಿ ನಿಮಗೆ ಗೊತ್ತಾಗಬೇಕು ಅಂದರೆ ಸೈಡ್ನಲ್ಲಿ ಎಲ್ಲರೂ ಇದನ್ನು ಬರ್ಕೊಂಡಿರಿ ನಿಮಗೆ ಅವಾಗ ಕ್ಲಾರಿಟಿ ಸಿಗುತ್ತೆ ಅರ್ಥ ಆಯ್ತಾನ ಹೇಳಿದ್ದು ಓಕೆ ಸ್ಟೂಡೆಂಟ್ಸ್ ಇವತ್ತಿಂದ ನಾನು ಸಿಲೆಬಸ್ನ ಸ್ಟಾರ್ಟ್ ಮಾಡಿದ್ದೀನಿ ನಿಮ್ಮ ಎನ್ ಸಿ ಆರ್ ಟಿ ಸಿಲೆಬಸ್ಸು ಸೊ ಈ ಸಿಲೆಬಸ್ ಎಂಡಿಂಗಲ್ಲಿ ಅಂದರೆ ನನ್ನ ಪ್ರತಿ ಕ್ಲಾಸ್ ಎಂಡಿಂಗಲ್ಲಿ ನಿಮಗೆ ಒಂದೊಂದು ವಿವೇಕವಾಣಿನ ಹೇಳ್ತಾ ಹೋಗ್ತೀನಿ ನಂದು ಇದು ಕಾಮನ್ ಆಗಿ ನಾನು ಮುಂಚೆಯಿಂದ ಮಾಡ್ಕೊಂಡು ಬಂದಿರೋದು ಸೊ ಹಾಗಾಗಿ ಒಂದು ವಿವೇಕವಾಣಿನ ಹೇಳ್ತಾ ಇದ್ದೀನಿ ಸೊ ವಿವೇಕವಾಣಿ ಇನ್ ದ ಸೆನ್ಸ್ ವಿವೇಕಾನಂದರು ಹೇಳಿರುವಂಥ ಕೆಲವು ನುಡಿಗಳನ್ನು ಹೇಳ್ತಾ ಹೋಗ್ತೀನಿ ಸೊ ಏನದು ಇವತ್ತಿನ ವಿವೇಕವಾಣಿ ಏನು ಅಂತ ಸೊ ಯಾರಲ್ಲಿ ತಮ್ಮ ಮೇಲೆ ತಮಗೆ ನಂಬಿಕೆ ಇರುತ್ತೋ ಅವ್ರನ್ನ ನಾವು ಆಸ್ತಿಕ ಅಂತ ಹೇಳಿ ಕರಿತೀವಿ ಯಾರಿಗೆ ಅವ್ರ ಮೇಲೆ ಅವರು ನಂಬಿಕೆ ಇಟ್ಕೊಳ್ಳಲ್ಲ ಅವ್ರನ್ನ ನಾಸ್ತಿಕ ಅಂತ ಹೇಳಿ ಕರಿತೀವಿ ಅಂತ ಹೇಳಿ ವಿವೇಕಾನಂದರು ಹೇಳ್ತಾರೆ ನಮ್ಮ ಧರ್ಮ ಹೇಳುತ್ತೆ ದೇವ್ರ ಮೇಲೆ ನಂಬಿಕೆ ಇದ್ದರೆ ಅವ್ರನ್ನ ಆಸ್ತಿಕ ದೇವ್ರ ಮೇಲೆ ನಂಬಿಕೆನೇ ಇಲ್ಲ ಅಂದರೆ ಅವನನ್ನು ನಾಸ್ತಿಕ ಅಂತ ಹೇಳಿ ಕರಿತಾ ಇದ್ವಿ ಅಂತ ಬಟ್ ವಿವೇಕಾನಂದರು ಹೇಳ್ತಾರೆ ನಿನ್ನನ್ನು ನೀನು ಫಸ್ಟು ನಂಬು ನಿನ್ನೇ ನೀನು ನಂಬಲಿಲ್ಲ ಅಂದರೆ ಬೇರೆ ಇನ್ಯಾರನ್ನೂ ನಂಬೋದ್ರಲ್ಲಿ ಅರ್ಥನೇ ಇರಲ್ಲ ಫಸ್ಟು ನಿನ್ನ ನೀನು ನಂಬು ಅಂತ ಹೇಳ್ತಾರೆ ಹಾಗಾಗಿ ಸ್ಟೂಡೆಂಟ್ಸ್ ನೀವು ಅಷ್ಟೇ ನಿಮ್ಮ ಮೇಲೆ ನಿಮ್ಮ ನಂಬಿಕೆನ ಇಡಿ ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆನ ಇಡಿ ಆಗ ಯಶಸ್ಸು ಅನ್ನೋದು ನಿಮ್ಮನ್ನು ತಾನಾಗಿ ತಾನೇ ಹುಡುಕೊಂಡು ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ನಾನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್